ಮತ್ತು ನಿಮಗೆ ಸ್ಟೇಟ್ ಗೌರ್ಮೆಂಟು ಕಾಸ್ಟ್ ಇನ್ಕಮ್ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅಂತ ಹೇಳ್ಕೊಡ್ತಾ ಇದ್ದೇನೆ ನೋಡಿ. ಮೊದಲನೇದಾಗಿ ನೀವೇನು ಮಾಡಬೇಕು, ಇಲ್ಲಿ ನಾಲ್ಕು ಕಚೇರಿ ಅಂತ ಟೈಪ್ ಮಾಡಬೇಕು. ನಾಲ್ಕು ಕಚೇರಿ ಅಂತ ನೋಡಿ. ಇಲ್ಲಿ ನೀವು ಅಂದರೆ ನಾಲ್ಕು ಕಚೇರಿ ಅಂತ ಕ್ಲಿಕ್ ಮಾಡಿದ ತಕ್ಷಣ ವೆಬ್ಸೈಟ್ ಓಪನ್ ಆಗುತ್ತೆ ನೋಡಿ. ಇಲ್ಲಿ ವೆಬ್ಸೈಟ್ ಓಪನ್ ಆದ ತಕ್ಷಣ ನೀವು ಆನ್ಲೈನ್ ಅಪ್ಲಿಕೇಶನ್ನ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ ಅಪ್ಲಿ, ನೀವೇನಾದರೂ ಒಂದು ವೇಳೆ ಅಪ್ಲಿಕೇಶನ್ ಸ್ಟೇಟಸ್ ಚೆಕ್ ಮಾಡೋದು ಅಥವಾ ಸರ್ಟಿಫಿಕೇಟ್ ವೆರಿಫಿಕೇಶನ್ ಮಾಡೋದು ಅಥವಾ ಯಾವ ಸರ್ವಿಸ್ ಎಷ್ಟಿದೆ ಅಂದರೆ ಚಾರ್ಜಸ್ ಎಷ್ಟಿದೆ ಅಂತೆಲ್ಲ ಚೆಕ್ ಮಾಡ್ಬೋದು. ಇಲ್ಲಿ ನಾನು ಅಪ್ಲಿಕೇಶನ್ ಹಾಕಬೇಕು, ಅದಕ್ಕಾಗಿ ಅಪ್ಲೈ ಆನ್ಲೈನ್ ಅಂತ ಮಾಡ್ತಾ ಇದ್ದೀನಿ. ಅಪ್ಲೈ ಆನ್ಲೈನ್ ಅಂತ ಮಾಡಿದ ತಕ್ಷಣ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಸ್ವಲ್ಪ ನೆಟ್ವರ್ಕ್ ಸ್ಲೋ ಇರೋ ಕಾರಣ ಟೈಮ್ ತೊಗೋತೆ. ನೋಡಿ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ನಾವು ಹಾಕಿರೋಂಥದ್ದು ಅಂದರೆ ನಿಮಗೆ ಯಾವ ಕನ್ನಡದಲ್ಲಿ ಬೇಕು ಅಥವಾ ಇಂಗ್ಲೀಷ್ನಲ್ಲಿ, ಮೊದಲಂದು ಕನ್ನಡ ಇಂಗ್ಲೀಷ್ ಎರಡು ಸಪೋರ್ಟೆಡ್ ಲ್ಯಾಂಗ್ವೇಜ್ ಇರುತ್ತೆ. ಅಂದರೆ ಯಾವ್ದು ಬೇಕು ನೀವು ಅದರಲ್ಲಿ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡೋದು ಅಂದರೆ ಮುಂದೆ ಸಪೋಸ್ ನೀವೇನಂದರೆ ಕನ್ನಡ ಅಂದರೆ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಎಲ್ಲದಕ್ಕೂ ಬರುತ್ತೆ, 5 ವರ್ಷ ವ್ಯಾಲಿಡಿಟಿ ಇರುತ್ತೆ. ಒಂದು ವೇಳೆ ನೀವು ಏನಾದರೂ ಇಂಗ್ಲೀಷಲ್ಲಿ ಬೇಕಾದರೆ ಇಂಗ್ಲೀಷಲ್ಲಿ ಲಭ್ಯತೆ ಇರುತ್ತೆ. ಸುಮಾರು ಒಂದು 5 ವರ್ಷ ಸೆಂಟ್ರಲ್ ಗೌರ್ಮೆಂಟಿಗೆ ಸಂಬಂಧ ಅಂದರೆ ಹೆಲ್ಪ್ ಆಗುತ್ತೆ. ಮತ್ತು ಇನ್ನೊಂದು ಫ್ರೆಂಡ್ಸ್, ಕೆಲವೊಂದಿಷ್ಟು OBCಯಲ್ಲಿ ಕ್ಯಾಟಗರಿಗಳು ಸ್ಟೇಟ್ ಗೌರ್ಮೆಂಟಲ್ಲಿ ಬರೋ ಸೆಂಟ್ರಲ್ ಗೌರ್ಮೆಂಟಲ್ಲಿ ಬರೋದಿಲ್ಲ. ಹಾಗಾಗಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಬರುವಂಥ ಕ್ಯಾಟಗರಿಗಳ ಲಿಸ್ಟು ಅದನ್ನು ನಿಮ್ಮ ಗೂಗಲಲ್ಲಿ ಸರ್ಚ್ ಮಾಡಿ ಸಿಗುತ್ತೆ. ಅಲ್ಲಿ ನಿಮ್ಮ ಕಾಸ್ಟ್ ಬರುತ್ತೆ ಇಲ್ಲ ಅದನ್ನು ಚೆಕ್ ಮಾಡ್ಕೊಳ್ಳಿ. ನೋಡಿ ನಾನು ನಿಮಗೆ ಅಂದರೆ ಲಾಗಿನ್ ಆಗಬೇಕು, ಆ್ಯಕ್ಚುಲಿ ಮೊಬೈಲ್ ನಂಬರಿಂದ ನೀವು ಲಾಗಿನ್ ಆಗಬೇಕು. ನಾನು ಕೂಡ ಈ ಲಾಗಿನ್ ಆಗಿ ತೋರಿಸ್ತಾ ಇದ್ದೀನಿ. ಈ ಥರ ಓಪನ್ ಪೇಜ್. ನೀವು ಕಂಪ್ಯೂಟರ್ ಇದ್ರೆ ಕಂಪ್ಯೂಟರ್, ಮೊಬೈಲ್ ಯಾವುದ್ರಲ್ಲಿ ಬೇಕಾದ್ರೆ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ನ್ಯೂ ರಿಕ್ವೆಸ್ಟ್ ಅಂತ ಇದೆ. ಇಲ್ಲಿ ನೋಡಿ ಏನು ಬೇಕು ನಿಮಗೆ, ಅಗ್ರಿ ಸರ್ವಿಸು, ಕ್ರಾಪ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು, ಲಿವಿಂಗ್ ಸರ್ಟಿಫಿಕೇಟ್, ಏನು ಬೇಕು ಅದನ್ನು ಅಪ್ಲಿಕೇಶನ್ ಹಾಕ್ಬೋದು. ನೀವು OBC ಸರ್ಟಿಫಿಕೇಟು ಅದನ್ನು ಯಾವ್ದಾದ್ರು ಡೊಮೈನ್ಸಲ್ಲಿ ಬೇಕಂದರೆ ಡೊಮೈನ್ಸ್ ಎಲ್ಲ ಥರ ಇದೆ. ಇಲ್ಲಿ ನೋಡಿ ನಾನು ಹಾಕ್ತಾರೆ ಕಾಸ್ಟ್ ಸರ್ಟಿಫಿಕೇಟು, ಕಾಸ್ಟ್ ಇನ್ಕಮ್ ಅಪ್ಲಿಕೇಶನ್ ಯಾವ ರೀತಿ ಹಾಕ್ಬೋದು ನೋಡಿ. ಮೊದಲನೇದು ಏನು ಇನ್ಫಾರ್ಮೇಷನ್ಸ್ ನಮ್ಮ ಹತ್ರ ಏನಿದೆ ಅದನ್ನು ಹಾಕ್ಬೋದು. ಅಂದರೆ ಸಪೋಸ್ ನಾವು ಆಧಾರ್ ಕಾರ್ಡ್ ಇದ್ದೀನಿ, ಆಧಾರ್ ಕಾರ್ಡ್ ಹಾಕ್ಬೋದು. ಯಾವುದಿದೆ ನೋಡಿ ಅಲ್ಲಿ ಸೆಲೆಕ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ ನೋಡಿ. ಮೊದಲನೇದು ನಿಮ್ಮ ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡ್ ಹಾಕಿ, ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡ್ ಹಾಕಿ, ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ಹಳ್ಳಿ ಅಥವಾ ನಮ್ಮ ಸಿಟಿ ಮತ್ತು ನಿಮ್ಮ ಭಾಷೆ ಯಾವುದರಲ್ಲಿ ಬೇಕು, ಕನ್ನಡದಲ್ಲಿ ಬೇಕು, ಇಂಗ್ಲೀಷ್ನಲ್ಲಿ ಬೇಕು, ಎರಡರಲ್ಲಿ ಈ ಕ್ಯಾಟಗರಿ ರಿಸರ್ವೇಷನ್. ನೀವು ಯಾವ ಜಾತಿಗೆ ಸೇರುತ್ತೀರಿ, 2A 2B ಸಾಮಾನ್ಯ EWS ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಆಧಾರ್ ID, ಇದು ತುಂಬ ನಿಮ್ಮ ಆಧಾರ್ ಕಾರ್ಡ್ ನಂಬರ್, GST ನಂಬರ್ ಇದ್ದರೆ ಹಾಕಿ, ಇಲ್ಲಾಂದರೆ ಬಿಡಿ. ನೆಕ್ಸ್ಟ್ ನೋಡಿ ಇಲ್ಲಿ ಯಾವ ರೆಡ್ ಅಕ್ಷರಲ್ಲಿ ತೋರಿಸಿದ್ದಾರೆ ನೋಡಿ, ಅವೆಲ್ಲ ಕಂಪಲ್ಸರಿ ಅಂತ. GST ನಂಬರ್ ಕಂಪಲ್ಸರಿ ಇಲ್ಲ, ಅದಕ್ಕೆ ಜಾಸ್ತಿ ಅಂತ ತಲೆಕಡಿಸ್ಕೊಳ್ಳಿ. ನಾನು ನೆಕ್ಸ್ಟ್ ಏನು ಅಪ್ಲಿಕೆಂಟ್ಸ್ ನೇಮು ಮತ್ತು ನಿಮ್ಮ ಫಾದರ್ ನೇಮು, ನಿಮ್ಮ ಆಧಾರ್ ಕಾರ್ಡ್ ಪ್ರಿಂಟೆಡ್ ಆದರೆ ನೋಡಿ ಆಧಾರದಿಂದ ನಿಮ್ಮ ಪ್ರಿಂಟೆಡ್ ಸಿಗ್ನೇಚರ್ನ ನಾವು ಅಕ್ವೈರ್ ಮಾಡ್ತೀವಿ ಅಂತಂದರೆ ಓಕೆ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟು ಏನು ನೇಮ್ ನೋಡಿ, ನಿಮ್ಮ ಹೆಸರು ಕನ್ನಡದಲ್ಲಿ ಇಂಗ್ಲೀಷ್ನಲ್ಲಿ ಟೈಪ್ ಮಾಡಬೇಕು ನಿಮಗೆ ಕನ್ನಡ ಬೇಕಾಗಿದ್ದರೆ, ಮತ್ತು ನಿಮ್ಮ ತಾಲೂಕು ಗ್ರಾಮ ಎಲ್ಲವನ್ನು ನೀವು ಟೈಪ್ ಮಾಡಲೇಬೇಕು. ಈ ಥರ ಆಗಿ ನೀವು ಪ್ರಿಂಟ್ ಕನ್ಸಲ್ಟ್ ಅಂತ ಕೊಟ್ಟರೆ ನೋಡಿ, ಇಲ್ಲ ಯಾವುದೇ ಡೀಟೇಲ್ಸ್ ತುಂಬಿಲ್ಲ ಹಾಗಾಗಿ ಸರಿಯಾಗಿ ಬರ್ತಿಲ್ಲ. ನೀವೆಲ್ಲ ತುಂಬಿದ ತಕ್ಷಣ ಒಂದು ಪೇಜ್ ಓಪನ್ ಆಗುತ್ತೆ, ಅಂದರೆ ಅಲ್ಲಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡೋಕ್ಕೆ ಅಂತ ಕೇಳುತ್ತೆ. ಏನು ನೋಡಿ ಇಲ್ಲಿ ನಾನು ಸಲ ತೋರಿಸ್ತಾ ಇದ್ದೀನಿ ನಿಮಗೆ ಎಲ್ಲ ನ್ಯೂ ರಿಕ್ವೆಸ್ಟಲ್ಲಿ. ಅಂದರೆ ಮತ್ತೆ ನಿಮಗೆ ಇಲ್ಲಿ ಫೇಲ್ ಟ್ರಾನ್ಸಾಕ್ಷನ್, ಏನಾದರೂ ನೀವು ಪೇಮೆಂಟ್ ಮಾಡಿದರೆ ಟ್ರಾನ್ಸಾಕ್ಷನ್ ಫೇಲ್ ಆಗಿತ್ತಂದರೆ ಇಲ್ಲಿ ನೀವು ಹೋಗಿ ಇದು ಮಾಡ್ಬೋದು. ಏನಾದರೂ ಸರ್ವಿಸ್ ಅಂದರೆ ಅಡ್ರೆಸ್ ಏನಾದರೂ ಚೇಂಜ್ ಮಾಡಿತ್ತಂದರೆ ಗೆಟ್ ಸ್ಟೇಟಸ್ ಅಂದರೆ ಏನಾದರೂ ನೋಡಿ ಸ್ಟೇಟಸ್ ಅಂದರೆ ಒಂದು ಹೊಸ ಅಪ್ಲಿಕೇಶನ್ ಹಾಕಿದ ತಕ್ಷಣ ಅದರ ಸ್ಟೇಟಸ್ ಏನಿದೆ ಅಂತ ಚೆಕ್ ಮಾಡ್ಕೋದು. ಇಲ್ಲಿ ಏನನ್ನು ಫಸ್ಟ್ ಡಿವೋಟೆಡ್ ಡೀಟೇಲ್ಸ್ನ ತುಂಬಿದೆ ಅಂತ ಹೇಳ್ಕೊಟ್ಟಲ್ವಾ, ಈಗ ನೋಡಿ ಡೀಟೇಲ್ಸ್ನ ತುಂಬಿದ್ರಿ. ನೆಕ್ಸ್ಟ್ ಹೋಗೋದು ಅಂದರೆ ಇದಾದ ತಕ್ಷಣ ಒಂದು ಅನೆಕ್ಸರ್ ಅಂತ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನೀವೇನು ಮಾಡಬೇಕು, ನಿಮ್ಮ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬೇಕು. ಮೊದಲನೇದಾಗಿ ನಿಮ್ಮ ಎಲ್ ಸಿ ಅಥವಾ 1 to 10 ಸರ್ಟಿಫಿಕೇಟ್, ಸ್ಟಡಿ ಸರ್ಟಿಫಿಕೇಟ್ ಏನು ಮಾಡಬೇಕು, ಸ್ಟಡಿ ಸರ್ಟಿಫಿಕೇಟ್ ಎರಡರಲ್ಲಿ ಒಂದು ಎಲ್ ಸಿ ಜೆರಾಕ್ಸ್ ಇದ್ದರೆ ಎಲ್ ಸಿನ ಅಪ್ಲೋಡ್ ಮಾಡಿ, ಇಲ್ಲ ಅಂದರೆ 1 to 10 ಸ್ಟಡಿ ಸರ್ಟಿಫಿಕೇಟ್.
ಏನು ಮಾಡಬೇಕು ನೀವು ಇದನ್ನು ಫೋಟೋ ತೆಗೆದುಕೊಂಡು ಪಿ ಡಿ ಎಫ್ ಮಾಡಬೇಕು. ಇದನ್ನು ಕೂಡ ಅಂದರೆ 1 to 10 10 ಫೋಟೋಸನ್ನು ತೆಗೆದುಕೊಂಡು ಮರ್ಜ್ ಮಾಡಿ ಒಂದು ಪಿ ಡಿ ಎಫ್ ಮಾಡಬೇಕು. ಆ ಪಿ ಡಿ ಎಫ್ನ ನೀವು ಅಪ್ಲೋಡ್ ಮಾಡಬೇಕು. ಎರಡರಲ್ಲಿ ಒಂದು ಚಾಯ್ಸ್ ಇದೆ. ಆಮೇಲೆ ಅಡ್ರೆಸ್ ಪ್ರೂಫಿಗೆ ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡ್ ಮತ್ತು ನಿಮ್ಮ ಡೀಟೇಲ್ಸ್ಗೆ ಸಂಬಂಧಪಟ್ಟಾಗೆ ಒಂದು ಎಸ್ ಎಲ್ ಸಿ ಮಾರ್ಕ್ಸ್ ಕೂಡ ಯಾವುದು ಕೆಲವೊಂದಿಷ್ಟು ಇನ್ಫಾರ್ಮೇಷನ್ ಇದ್ದಾವೆ ಅದನ್ನು ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಒಂದು ಅಂದರೆ ಒಂದು ನಂಬರ್ ಬರುತ್ತೆ. ಆ ನಂಬರ್ನ ಅಂದರೆ ಒಂದು ಸ್ಟೇಟಸ್ ಅದೊಂದು ಟೆಂಪ್ರರಿ ನಂಬರ್ ಆಗಿರುತ್ತೆ. ನೀವು ಅದು ತಕ್ಷಣ ನೀವು ಅದನ್ನು ವೆರಿಫೈ ಮಾಡಲು ನಿಮ್ಮ ನಾಡು ಕಚೇರಿಗೆ ಹೋಗಬೇಕು. ನಾಡು ಕಚೇರಿ ಅದನ್ನು ವೆರಿಫೈ ಮಾಡಿ ಒಂದು 14 ದಿನದಿಂದ 21 ದಿನ ಒಳಗಾಗಿ ಏನು ಮಾಡ್ತಾರೆ ನಿಮಗೆ ಅಪ್ಲಿಕೇಶನ್ ಒಂದು ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ದೊರೆಯುತ್ತದೆ. ಈ ರೀತಿಯಾಗಿ ಪ್ರೊಸೀಜರ್ ಇದೆ. ಅದನ್ನು ಮಾಡಿಕೊಳ್ಳಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಮತ್ತು ಏನಾದರೂ ಹೆಲ್ಪ್ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ ನಾನು ನಿಮಗೆ ಸಹಾಯ ಮಾಡ್ತೇನೆ.